ಕ್ರೀಡೆಗಳು ಮನುಷ್ಯನ ಜೀವನದ ಪ್ರಮುಖ ಅಂಗ. ಕ್ರೀಡೆಗಳು ಮಾನವನ ಜೀವನದಲ್ಲಿ ಕೋಪ ದ್ವೇಷವನ್ನು ಕಡಿಮೆ ಮಾಡುತ್ತೆ, ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಂತರಾಗಿ ಮಾಡುತ್ತವೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಕ್ರೀಡಾ ಪ್ರವೃತ್ತಿ ಬೆಳೆಸಿಕೊಳ್ಳಲು ಹಾಗೂ ಆರೋಗ್ಯವಂತ ಜೀವನ ಜೀವಿಸಲು ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಅರ್ಕೆರೆ ಮಂಜುನಾಥ್ ಗೌಡ್ರು ಕರೆ ನೀಡಿದರು. ಭಾನುವಾರ ತಾಲೂಕಿನ ವೇಮಗಲ್ ಹೋಬಳಿಯ ಚನ್ನಪ್ಪನಹಳ್ಳಿ ಗ್ರಾಮದಲ್ಲಿ ಸ್ಟಾರ್ 11 ತಂಡವು ಪ್ರಾಯೋಜಿಸಿದ್ದ ಗ್ರಾಮಾಂತರ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ನ ಸಮಾರೋಪ ಸಮಾರಂಭದಲ್ಲಿ ಕೇಂದ್ರ ಬಿಂದುವಾಗಿ ಮಾತನಾಡಿದ ಅವರು, ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಕೋಲಾರಮ್ಮ ನನಗೇನಾದರೂ ರಾಜಕೀಯವಾಗಿ ಜನ್ಮ ನೀಡಿದರೆ ಕೋಲಾರಕ್ಕೆ ಜಯದೇವ ಆಸ್ಪತ್ರೆಯ ಶಾಖೆಯನ್ನು ತೆರೆದು ಎಲ್ಲ ಯುವ ಜನರು ಆರೋಗ್ಯ ಹಾಗೂ ಸದೃಢವಾಗಿರುವಂತೆ ಮಾಡುತ್ತೇನೆ. ಜೊತೆಗೆ ರಿಂಗ್ ರೋಡ್ ಅನ್ನು ಮಾಡೋದ್ರ ಮೂಲಕ ಕೋಲಾರದ ಚಿತ್ರಣವನ್ನು ಸಂಪೂರ್ಣವಾಗಿ ಬದಲಾಯಿಸ್ತೇನೆ ಅಂತ ಭರವಸೆ ನೀಡಿದರು. ಇನ್ನು ಯುವಕರು ದೇಶದ ಆಸ್ತಿ, ಯುವಕರು ಮನಸ್ಸು ಮಾಡಿದರೆ ಏನ್ ಬೇಕಾದರೂ ಮಾಡಬಹುದು. ಈ ಬಾರಿ ಎಲ್ಲ ಯುವ ಜನರು ಮನಸ್ಸು ಮಾಡಿ ನನಗೊಂದು ಅವಕಾಶ ಮಾಡಿಕೊಡಿ, ನಿಮ್ಮಗಳ ಜೀವನ ಮಟ್ಟವನ್ನ ಯಾವ ರೀತಿ ಬದಲಾಯಿಸ್ತೀನಿ ಎಂದು ನೋಡಿ ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ ನವೀನ್ ಮುಖಂಡರಾದ ಗಜೇಂದ್ರ ಉಪಸ್ಥಿತರಿದ್ರು. ಇನ್ನು ಕಾರ್ಯಕ್ರಮದ ಆಯೋಜಕರಾದ ಮನು ಮುಂತಾದವರು ಅರ್ಕೆರೆ ಮಂಜುನಾಥ್ ಗೌಡರನ್ನ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಅಭಿನಂದಿಸಿದ್ರು. ರಾಜ್ಕುಮಾರ್ ನೆನಪಿನ ಒಂದು ನೆನಪಿಗೋಸ್ಕರ ಈ ಟೂರ್ನಮೆಂಟನ್ನು ಮಾಡಿದ್ದೀವಿ ಅಂತ ಹುಡುಗರು ಹೇಳಿದ್ದಾರೆ. ಭಾಳ ಸಂತೋಷ ಆಗ್ತದೆ. ರಾಜ್ಕುಮಾರ್ ಈ ಮಣ್ಣಲ್ಲಿ ಸೂರ್ಯಚಂದ್ರ ಇರೋವರೆಗೂ ಸಹಿತ ರಾಜ್ಕುಮಾರ್ ಹೆಸರು ಚಿರಾಯವಾಗಿ ಇರುತ್ತೆ. ಮತ್ತೊಬ್ಬ ರಾಜ್ಕುಮಾರು, ಮತ್ತೊಬ್ಬ ಕುವೆಂಪು ಈ ನಾಡಿಗೆ ಹುಟ್ಟಿ ಬರಲಿ ಅಂತ ನಾವು ಅವನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಎಲ್ಲ ಯುವಕರು ಸೇರಿ ಒಂದು ಒಳ್ಳೆಯ ಅತ್ಯುತ್ತಮವಾದಂಥ ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡಿದ್ದಾರೆ. ಹುಡುಗರು ಭಾಳ ಸಂತೋಷ ಪಡುವಂತಹ ವಯಸ್ಸು, ಕಾಲ ಬಹಳ ಸಂತೋಷ ಪಡ್ತಾ ಇದ್ದಾರೆ. ಈ ಸಂತೋಷ ಹುಡುಗರಿಗೆ ಯಾವಾಗೂ ಹೀಗೇ ಇರಲಿ ಅಂಥೇಳಿ ನಾನು ಬಯಸಿ ಇವತ್ತು ನನ್ನನ್ನು ಅತಿಥಿಯಾಗಿ ಕರೆಸಿದ್ರು. ನಾನು ಆ ಟೂರ್ನಿಮೆಂಟ್ ಆಯೋಜನೆ ಮಾಡಿಕೊಟ್ಟೆ. ಹುಡುಗರಿಗೆ ಭಾಳ ಸಂತೋಷದಿಂದ ಆಡ್ತಾ ಇದ್ದಾರೆ. ಈ ಸುತ್ತಮುತ್ತ ಭಾಗದಲ್ಲೂ ಸಹಿತ ಭಾಳಷ್ಟು ಜನ ಟೂರ್ನಿಮೆಂಟ್ಗಳು ನಡೆಸಿದ್ದಾರೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಹುಡುಗರ ಮುಖದಲ್ಲಿ ಬಹಳ ನಗು, ಸಂತೋಷ ಇದೆ. ಅವರು ಯಾವತ್ತೂ ಸಹಿತ ಯುವಕರು ಭಾಳ ಸಂತೋಷದಿಂದ ಅವ್ರ ಒಳ್ಳೆ ಬದುಕನ್ನು ನಡೆಸಲಿ, ಒಳ್ಳೆಯದನ್ನು ಅಳವಡಿಸ್ಕೊಳ್ಳಿ ಅಂತೇಳಿ ನನ್ನ ಎರಡು ಇತನುಡಿಗಳನ್ನು ನಾನು ಹೇಳಿದ್ದೇನೆ. ಅದನ್ನ ನಮಗೆ ಯಾರು ಹೇಳಿಕೊಟ್ಟಿಲ್ಲ. ಯಾಕೆಂದ್ರೆ ಶೂದ್ರ ಜನಾಂಗಕ್ಕೆ, ಬಹುತೇಕ ಶೂದ್ರ ಜನಾಂಗಕ್ಕೆ ಬದುಕುವ ರೀತಿ ನೀತಿಗಳು ಗೊತ್ತಿಲ್ಲ ಅವರಿಗೆ, ಆಹಾರದ ನಿಯಮಗಳು ಗೊತ್ತಿಲ್ಲ, ಮತ್ತೆ ಪ್ರಕೃತಿ ಜೊತೆ ನಾವು ಒಡನಾಟ ಹೇಗಿಟ್ಕೊಬೇಕು ಅಂತ ಗೊತ್ತಿಲ್ಲ, ಯಾವ ಕಾಲದಲ್ಲಿ ಯಾವ ಆಹಾರ ಸೇವನೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಯಾವ ಕಾಲದಲ್ಲಿ ಯಾವ ರೀತಿಯಾಗಿ ನಾವು ಬದುಕನ್ನು ನಡೆಸಬೇಕು ಅನ್ನೋದು ಗೊತ್ತಿಲ್ಲ. ಬಂಧು ಬಳಗ, ಅಣ್ಣ ತಮ್ಮ, ಸ್ನೇಹಿತರು, ಇನ್ನೊಬ್ಬರ ಜೊತೆ ನಾವು ಯಾವ ರೀತಿ ಸಂಬಂಧಗಳನ್ನ ಇಟ್ಕೋಬೇಕು, ಸಂಬಂಧಗಳನ್ನ ಕ್ರೋಢೀಕರಿಸ್ಕೋವಾಗ, ಸಂಬಂಧಗಳನ್ನ ಮಾಡುವಾಗ ಯಾವ ರೀತಿ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ. ಇದೆಲ್ಲ ಕಾರಣ ಏನ್ ಗೊತ್ತಾ, ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಯಾವ ಮನಸ್ಸು, ದೇಹ ಮತ್ತೆ ಆತ್ಮ ಮೂರು ಒಂದೇ ಕೋನದಲ್ಲಿ ಅಲೈನ್ಮೆಂಟ್ ಆಗಿರುತ್ತೆ, ಅದು ಏಕಾಗ್ರ ಚಿತ್ತವಾಗಿರ್ತಕ್ಕಂಥ ಆ ಮನಸ್ಸೇನಿದೆ, ಆ ಮನಸ್ಸು ಮಾತ್ರ ಅತ್ಯುತ್ತಮವಾದ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಹೊರತು ಯಾವುದೇ ಕಾರಣಕ್ಕೂ ಸಹಿತ ಈ ದ್ವಂದ್ವ ಭಾವನೆ ಇರ್ತಕ್ಕಂತಹ, ಏಕಾಗ್ರತೆ ಇಲ್ಲದಲ್ಲಿ ಇರ್ತಕ್ಕಂತಹ, ನಾವು ಮಾತಾಡುವಾಗ ಏ ಇವನಿಗೆ 6 ಸೆನ್ಸ್ ಇದೆ ಅಂತಂತಾರೆ, ಆದ್ರೆ ಯೋಗಿಗೆ 8 ಸೆನ್ಸ್ಗಳಿರ್ತಕ್ಕಂಥದ್ದು. ಯೋಗಿ ಯಾರು ವೀರ್ಯವನ್ನ ತಡೆದು ಆ ಓಜಸ್ ಆಗಿ ಪರಿವರ್ತನೆ ಮಾಡ್ತಾನೆ ಆತ ಮಹಾಜ್ಞಾನಿ ಆಗ್ತಾನೆ, ಅವನ ಚಕ್ರಗಳು ಓಪನ್ ಆಗ್ತದೆ. ಮನೋಮಯ ಕೋಶ, ಆತ್ಮಮಯ ಕೋಶ, ಜ್ಞಾನಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ, ಈ ಎಲ್ಲಾ ಕೋಶಗಳು ಸಹಿತ ಎಲಾಬರೇಷನ್ ಆಗ್ತವೆ, ಎವಾಲ್ವ್ ಆಗ್ತದೆ, ವಿಕಸನ ಆಗ್ತದೆ. ಆ ವಿಕಸನ ಆದಾಗ ಏನಾಗ್ತದೆ, ಮನುಷ್ಯನ ಆನಂದ ಸಂತೋಷ ತಾನೇ ತಾನಾಗಿ ಅದು ಉದ್ಭವ ಆಗ್ತಾ ಇರ್ತದೆ, ಬರ್ತಾ ಇರ್ತದೆ ಮನುಷ್ಯನಿಗೆ. ಅದಕ್ಕೆ ಹೇಳೋದು, ಯೋಗಿಗಳ ಕಣ್ಣು, ಮುಖದಲ್ಲಿ, ಚರ್ಮದಲ್ಲಿ, ಅವರು ಮಾತಾಡೋ ಮಾತಲ್ಲಿ ಆ ಓಜಸ್ಸು, ಆ ತೇಜಸ್ ಇರುತ್ತೆ. ಸ್ವಾಮಿ ವಿವೇಕಾನಂದ ಹೇಳಿದ್ದೇ ಅದು, ನಿಮ್ಮ ಶಕ್ತಿಯನ್ನ ನೀವು ಕಳ್ಕೋಬೇಡಿ, ನಿಮ್ಮ ಶಕ್ತಿಯನ್ನ ಕ್ಷೀಣಿಸ್ಕೋಬೇಡ್ರಿ, ನಿಮ್ಮ ಶಕ್ತಿಯನ್ನ ವೃದ್ಧಿಸ್ಕೋಬೇಕಾಗ್ತದೆ. ನಿಮ್ಮ ಅಂತರಾತ್ಮದಲ್ಲಿ ಎಂತ ಮಹಾನ್ ಶಕ್ತಿ ಇದೆ, ಆ ಶಕ್ತಿಯನ್ನ ನೀವು ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ರಿ. ಅದನ್ನ ಮನುಷ್ಯ ಎಂತ ಅದ್ಭುತವಾದ ಶಕ್ತಿ, ಪರಮಾತ್ಮನಿಗೆ ಯಾವ ರೀತಿ ಡೈರೆಕ್ಟ್ ಆಗಿ ಕನೆಕ್ಟ್ ಆಗಿದ್ದಾನೆ ಇದನ್ನ ಅನುಭವಿಸಿ ನೀವು ಪರಮಾತ್ಮದ ಆ ಒಂದು ಆತ್ಮದ ಪರಮಾನಂದವನ್ನ ಸವಿಲಿಕ್ಕೆ ಮನುಷ್ಯ ಈ ಜಗತ್ತಿನಲ್ಲಿ ಹುಟ್ಟಿರ್ತಕ್ಕಂಥದ್ದು. ಮಾನವ ಜನ್ಮವೇ ಆತ್ಮದ ಪರಮಾನಂದವನ್ನ ಪಡಿಲಿಕ್ಕೆ
ಮನುಷ್ಯ ಜನ್ಮ ತಾಳಿರೋದು ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಇದನ್ನ ನಾವು ಅರ್ಥಕೋಬೇಕು. ನಾವು ಅದನ್ನೇ ಹೇಳಿದ್ರು ಸ್ವಾಮಿ ವಿವೇಕಾನಂದರು ಪದೇ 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 ಅದೇ ಹೇಳಿದ್ದು. ಶಕ್ತಿಹೀನರಾಗಬೇಡ್ರಿ, ದುರ್ಬಲರಾಗಬೇಡ್ರಿ, ನಿಸ್ತೇಜರಾಗಬೇಡ್ರಿ, ಬಲಹೀನರಾಗಬೇಡಿ, ಕೀಲರ ಮೇಲೆ ಇಟ್ಕೋಬೇಡಿ, ಆತ್ಮಶಕ್ತಿಯನ್ನು ದೃಢಪಡಿಸ್ಕೊಳ್ಳಿ, ಆತ್ಮಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ, ಜ್ಞಾನವನ್ನು ಅದು ತಾನೇ ತಾನಾಗಿ. ಸ್ವಾಮಿ ವಿವೇಕಾನಂದರು ಯಾವುದೇ ಒಂದು ಭಾಗದಲ್ಲಿ ಎಷ್ಟೇ ದೊಡ್ಡ ವಿಚಾರ ಇದ್ರು ಸಹಿತ, ಎಷ್ಟೇ ದೊಡ್ಡ ಗ್ರಂಥ ಇದ್ರು ಸಹಿತ, ಇದೇ ಪೇಜಲ್ಲಿ ಇದೇ ಪ್ಯಾರದಲ್ಲಿ ಇಂಥ ವಿಚಾರಣೆ ಇದೆ ಅಂತ ಹೇಳಿ ಹೇಳ್ತಾ ಇದ್ರು. ಆ ಶಕ್ತಿ ಹೇಗೆ ಬಂತು ಅಂತ ಸ್ವಾಮಿ ವಿವೇಕಾನಂದರು ಕೃತಿಶ್ರೇಣಿಯಲ್ಲಿ ವಿಚಾರಗಳನ್ನ ಹೇಳ್ತಾರೆ. ನಾನು ನನ್ನ ವೀರ್ಯವನ್ನ ಉಳಿಸಿರೋದ್ರಿಂದ, ಅದು ಓಜಸ್ಸಾಗಿ ಪರಿವರ್ತನೆ ಆಗಿರೋದ್ರಿಂದ, ನನ್ನ ಆತ್ಮಬಲ ಹೆಚ್ಚಿರೋದ್ರಿಂದ, ನನ್ನ ದೇಹದ ಎಲ್ಲ ಚಕ್ರಗಳು ವಿಕಸನ ಆಗಿರೋದ್ರಿಂದ, ನನ್ನ ಮೆದುಳಿಗೆ ಏನ್ ಸಹಸ್ರಾರ ಇದೆ, ಸಹಸ್ರಾರ ಮೆದುಳಿಗೆ ಆ ಶಕ್ತಿ ಅರಿದಿರೋದ್ರಿಂದ ಆ ಜ್ಞಾನ ಅಲ್ಲಿಂದ ಉದ್ಭವ ಆಗ್ತದೆ. ಆ ಜ್ಞಾನದ ಅರಿವು ಬರಬೇಕು ಅಂತಂದ್ರೆ ಆ ವೀರ್ಯವೇ ಕಾರಣ ಅಂತ ಹೇಳಿ, ವೀರ್ಯವೇ ಕಾರಣ, ಆ ವೀರ್ಯವನ್ನ ಉಳಿಸಿರೋದಕ್ಕೆ ಕಾರಣ ನನ್ನ ಆತರ ಬ್ರಹ್ಮಚರ್ಯವನ್ನ ಉಳಿಸ್ಕೊಂಡ್ ಬಂದಿದ್ದೀನಿ. ಆತರ ಯುವಕರು ಆ ಬ್ರಹ್ಮಚರ್ಯವನ್ನ ಉಳಿಸ್ಕೊಳ್ಳೋದ್ರ ಮುಖಾಂತರವಾಗಿ ತನ್ನ ಬದುಕನ್ನ ಕಟ್ಕೋಬೇಕು ಅಂತಾರೆ.